ಗಂಗ ಕದಂಬ ರಾಷ್ಟ್ರಕೂಟ ಬಲ ಚಾಲುಕ್ಯ ವೈಷ್ಣವ ಬಲ್ಲಾಳ ಅಂಕ ಬುಕ್ಕ ಪುಲಕೇಶಿ ವಿಕ್ರಮರ ಚನ್ನಮ್ಮ ಜಯ ವೀರಶ್ರೀ ಆಚಾರ್ಯತ್ರಯ ಮತ ಸಂಸ್ಥಾಪನ ಪ್ರಥಮ ಮಾಧವನ ಭಾವನಿಗೆ ಶರಣ ದಾಸತಿ ಶಂಕರ ನರೇನುಡಿ ವಿಶ್ವತಮೋ ಹಾರಿ ವಿಶ್ವ ವಿನೂತನ ವಿದ್ಯಾಚೇತನ ಸರ್ವಹೃದಯ ಸಂಹಾರಿ हरेश्वर राघवाक सर्वज्ञ महादेवी मुक्ताय महांति सरसरुदय संतारी विश्व विनूतन विद्याचेतन सर्वहृदय समयोगत दृष्टि ज्ञानद विज्ञानद कल ऐश्वर्य सारोदय दानानगरी हरिवे गुरु गुणि ज्योतिर्लिंग दयरे धर्मद मूल तरंग विश्व भारती कन्नड़ जय वेरी मलप्रवेश नाट्य संघಕ್ಕೆ ನೀಡು ಶಿವ ನೀಡದಿರು ಶಿವ ಬಾಗುವುದು ಎಣ್ಣ ಕಾಯ ನೀಡು ಶಿವ ನೀಡದಿರು ಶಿವ
ರಾಜನ ಮಗಳಾಗಿ ಹುಟ್ಟಿ ಆ ತಾರಕಾಸುರನೆಂಬ ರಾಕ್ಷಸನ ವಧೆಗಾಗಿ ಷಣ್ಮುಖನೆಂಬ ಮಗನನ್ನು ಹೆತ್ತು ಆ ರಾಕ್ಷಸನನ್ನು ಸಂಹಾರ ಮಾಡಿದಂತೆ ಇಂದು ನನಗೂ ಕೂಡ ಅಂಥ ಮಗುವನ್ನು ದಯಪಾಲಿಸಿ ಈ ಸಮಾಜದಲ್ಲಿದ್ದ ದುಷ್ಟ ರಾಕ್ಷಸರನ್ನು ವಧೆ ಮಾಡುವ ಸಲುವಾಗಿ ಅಂಥ ಕಂದನನ್ನು ಕರುಣಿಸುತ್ತಾಯಿ ಅಂತ ನಿನ್ನಲ್ಲಿ ಶರಗೊಟ್ಟಿ ಬೇಡಿಕೊಳ್ಳುತ್ತೇನೆ ತಾಯಿ, ಶರಗೊಟ್ಟಿ ಬೇಡಿ. ಜಯ ಏ ಜಯ, ಆಹಾ ಬನ್ನಿ ಬನ್ನಿ ಬನ್ನಿ, ಪೂಜೆ ಈಗ ತಾನೇ ಮುಗಿಸಿದೆ. ಪರಮ ಪ್ರತಿರುತಿಯಾದ ನೀನು ಪರಾಶಕ್ತಿ ಪರಮೇಶ್ವರಿಯ ಪೂಜೆ ಮುಗಿಸಿದೀಯಾ? ಬನ್ನಿ, ಆ ದೇವಿಯ ಶಕ್ತಿಯ ಪ್ರಸಾದವನ್ನು ತೆಗೆದುಕೊಳ್ಳಿ. ಎದ್ದೇಳು ಜಯಶ್ರೀ, ಎದ್ದೇಳು. ಸದಾ ಜಯದ ಹಾದಿಯನ್ನು ಬಯಸುತ್ತಿರುವ ನಿನ್ನ ಕನಸು ನನಸಾಗಲಿ. ನನ್ನ ತಮ್ಮಂದಿರ ಬಾಳು ಬಂಗಾರವಾಗಲಿ. ನಿನ್ನ ಭಕ್ತಿಯಿಂದ ಈ ಮನೆ ಹಸಿನಾಗಿ ಈ ನಾಡಿನಾದ್ಯಂತ ಈ ಮನೆ ಕೀರ್ತಿ ಬೆಳಗಲಿ. ಆಹಾ, ಎಂಥ ಶಕ್ತಿಯುತವಾದ ಆಶೀರ್ವಾದ ಮಾಡಿದರೆ ಸ್ವಾಮಿ. ನಿಜವಾಗ್ಲೂ ನಿಮ್ಮಂಥ ಪತಿಯನ್ನು ಪಡೆಯಬೇಕಾದಲ್ಲಿ ನಾನು ಅದೆಷ್ಟು ಜನ್ಮ ಪುಣ್ಯ ಮಾಡಿದ್ನೋ ಏನು. ನಿಮ್ಮನ್ನು ಪಡೆದ ನಾನೇ ಭಾಗ್ಯವಂತೆ ಸ್ವಾಮಿ. ನೋಡಿ, ನಿಮ್ಮ ಮಾತು ಏನೇ ಇದ್ರು ನನಗೆ ಹೇಳಿ ಸ್ವಾಮಿ. ಕೊನೆಯ ತನಕ ಕಷ್ಟದಲ್ಲಿ ಕೈ ತೊಳೆಯುವ ನಾನು ನಿಮ್ಮ ಪಾದ ಸೇವೆ ಮಾಡಿ ಸೇವಕಿಯಾಗುತ್ತೇನೆ. ಕಟ್ಟಾಜ್ಞೆ ಇದೆ ಜಯ, ಕಟ್ಟಾಜ್ಞೆ ಇದೆ. ತಮ್ಮನ ಬಾಳು ಬೆಳಗಲಿ ಎಂಬುವುದನ್ನು ಮರೆತು ತಮ್ಮಂದಿರ ಬಾಳು ಬೆಳಗಲಿ ಎಂಬುದನ್ನು ನೆನಪಿಸಿಕೊಂಡು ಸ್ವಾಮಿ, ಅಂದರೆ ನಿಮ್ಮ ಮಾತಿನ ಅರ್ಥ? ಈ ಭವ್ಯ ಭಾರತ ಕನ್ನಡ ನೆಲದಲ್ಲಿ ನನ್ನ ತಾಯಿ ಅವಳಿ ಮಕ್ಕಳಿಗೆ ಜನ್ಮ ನೀಡುವಾಗ ಹೊಕ್ಕಳ ಹೊರಕಿತ್ತು ಹಾರಿ ಹೋಯಿತು ನನ್ನ ತಾಯಿಯ. ಅಲ್ಲಿಂದ ಬೆಳೆಸುತ್ತಿರುವ ನನ್ನ ತಂದೆ ಆನಂತರ ಏನಾಯಿತು ಸ್ವಾಮಿ? ರೈಲಿನ ಕೊಂಡಿ ಕಿತ್ತು ಬಿದ್ದು ರೈಲಿನ ಅಪಘಾತದಲ್ಲಿ ಹಾರಿ ಹೋಯಿತು ನನ್ನ ತಂದೆಯ ಪ್ರಾಣ. ಸ್ವಾಮಿ, ಮುಂದೆ ಆ ಅವಳಿ ಮಕ್ಕಳ ಗತಿ ಏನಾಯಿತು? ಕಳೆದ 20 ವರ್ಷಗಳಿಂದ ನಾನು ಅದೇ ಹುಡುಕಾಟದಲ್ಲಿದ್ದೇನೆ ಜಯ. ಅವನೊಬ್ಬ ನನಗೆ ವೀರನಾಗಿ ಬೆಳೆದು ನನ್ನ ಕೈ ಸೇರಲೆಂದು ಈ ತಾಯಿಯನ್ನು ಬೇಡಿಕೊಳ್ಳುತ್ತೇನೆ. ಸ್ವಾಮಿ, ಇನ್ನೊಬ್ಬ ನನ್ನ ಮೈದುನ ಏನಾಯಿತು? ಆ ವೀರನ ಗತಿ ಏನಾಯಿತು? ಅವನೆಲ್ಲಿದ್ದಾನೆ? ಅವನಿಗೆಲ್ಲಿದ್ದಾನೋ, ಹೇಗಿದ್ದಾನೋ, ಯಾರ ಕೈಯಲ್ಲಿ ಸಿಲುಕಿಕೊಂಡಿದ್ದಾನೋ ಎನ್ನುವುದು ಅದೇ ನನಗೆ ಚಿಂತೆಯಾಗಿದೆ. ಅವನೊಬ್ಬ ನನ್ನ ಕೈ ಸೇರಿದರೆ ಸಾಕು, ನಾನೊಬ್ಬ ದೊಡ್ಡ ರೈತನಾಗಿ ಬೆಳೆಯುತ್ತೇನೆ ಈ ನಾಡಿನಲ್ಲಿ. ಸ್ವಾಮಿ, ನಿಮ್ಮ ಧರ್ಮ ನಿಷ್ಠೆಯಿಂದ ಎಂದೆಲ್ಲ ನಾಳೆ ಅವನು ಸಿಗುತ್ತಾನೆ, ಒಳ್ಳೆಯದಾಗಿ ಆಗುತ್ತೆ ಎನ್ನುವ ಭಾವನೆ ನನ್ನಲ್ಲಿದೆ. ಹೋಗಲೇ ಬಿಡಿ ಸ್ವಾಮಿ, ನೀವು ಬಜಾರಕ್ಕೆ ಹೋಗಿ ಬೇಸರಗೊಂಡು ಬಂದಂತೆ ಕಾಣುತ್ತೆ. ಅದಕ್ಕಾಗಿ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳಿ. ಸತ್ಯವಾಗಿದೆ ಜಯ ನಿನ್ನ ಮಾತು. ಆ ಮಹಾದಾಯಿ ಕಳಸ ಬಂಡೂರಿ ಯುದ್ಧಕ್ಕಾಗಿ ನಮ್ಮ ರೈತರೆಲ್ಲರೂ ಹೋರಾಟಕ್ಕಿಳಿದಿದ್ದಾರೆ. ಹಾಗಾಗಿ ಜನಸಂಧಾನವಿಲ್ಲದೆ ಸಂತೆ ಬಿಕೋ ಎನ್ನುತ್ತಿದೆ. ರೈತ ಬೆಳೆದ ಈರುಳ್ಳಿ ಬೆಲೆ ನೆಲ ಕಚ್ಚಿ ಹೋಗಿದೆ. ಈರುಳ್ಳಿ ಎಲ್ಲ ಕೊಳೆತು ಹೋಗುತ್ತಿದೆ. ತೊಗರಿ ಬೆಳೆಗೆ ಹುಳ ಅಂಟಿಕೊಂಡಿದೆ. ಹೀಗಾದರೆ ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ ಆಗುವುದು ಯಾವಾಗ ಜಯ, ಯಾವಾಗ? 2 ವರ್ಷದಿಂದಲೂ ಬರಗಾಲ ಬಿದ್ದು ಮಳೆ ಇಲ್ಲದೆ ತತ್ತರಿಸಿ ಹೋಗಿದ್ದಾನೆ ರೈತ. ಈಗಲೂ ಕೂಡ ಹೀಗೆ ಆಗಿ ಹೋಗಿಬಿಟ್ರೆ ಮುಂದೆ ರೈತನ ಕಷ್ಟ ಕೇಳೋರು ಯಾರು ಸ್ವಾಮಿ? ಅದಕ್ಕಾಗಿ ಜಯ, ಮಹಾದಾಯಿ ಮಹಾಯುದ್ಧ ಈಗ ನಡೆದಿದೆ. ಈ ಯುದ್ಧಕ್ಕೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಒಪ್ಪಂದ ನೀಡಿ
ನರಗುಂದದ ಈ ಬಂಡಾಯ ಚಳವಳಿ ಏನೇನಿದು? ಈಗ ಈ ಮಹದಾಯಿಯೊಂದಿಗೆ ಮುಕ್ತಾಯವಾಗುವಂತೆ ಕಾಣುತ್ತಿಲ್ಲವಲ್ಲ ಸ್ವಾಮಿ? ಅದಕ್ಕಾಗಿ ಮಹದಾಯಿ ಕಳಸಾ ಬಂಡೂರಿ ನದಿ ನೀರು ಬರುವವರೆಗೆ ನಿಲ್ಲುವುದಲೇ ಇಲ್ಲ ಈ ರೈತರ ಹೋರಾಟ. ಈ ರೈತರ ಹೋರಾಟ ನಿಂತ ನೀರಲ್ಲ ಜಯ, ಹರಿಯುವ ನದಿ ಇದ್ದಂತೆ. ಒಂದು ವೇಳೆ ಆಲದ ಮರವನ್ನಲ್ಲಾಡಿಸಬಹುದು, ಆದರೆ ಈ ರೈತರ ನಿಲುವನ್ನಲ್ಲಾಡಿಸಲು ಯಾರಿಂದಲೂ ಸಾಧ್ಯವೇ ಇಲ್ಲ. ಆಯ್ತು ಬಿಡಿ ಸ್ವಾಮಿ, ಮಾತು ಆಡಿದ್ರೆ ಆಯ್ತು, ಮುತ್ತು ಹೊಡೆದರೂ ಹೋಯ್ತು. ನೋಡಿ ಬನ್ನಿ, ನಿಮ್ಮ ಸಲುವಾಗಿ ಬಿಸಿ ಬಿಸಿಯಾದ ಪ್ರಸಾದ ಮಾಡಿದ್ದೀನಿ, ಊಟ ಮಾಡ್ಕೊಂಡು ಮಾತಾಡಿ ಆಯ್ತಾ? ಅಡಕೆ ಕಡಿದರೆ ಹೋಯ್ತು, ಮಡಕೆ ಒಡಿದರೆ ಹೋಯ್ತು. ಈ ಪ್ರೀತಿ ಎಂಬ ಬಟ್ಟು ಬಯಲಿನಲ್ಲಿ ನನ್ನ ಮನ ತಣಿಸುವಂತೆ ಒಂದು ಗೀತೆ ಹಾಡಬಾರದೆ? ಓಹೋ, ನನ್ನ ಪತಿಗೆ ಹಾಡಿನ ಚಿಂತೆ. ಆಯ್ತು ಸ್ವಾಮಿ, ನಿಮ್ಮ ಆಶೆನೇ ನನ್ನ ಆಶೆ ಅಲ್ವಾ? ಸಂಗಾತಿ ಸಂಗಾತಿಯೇ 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 ನಗುವಾ ಮಲ್ಲಿಗೆ ನೀ ಬಳಿವಾ ಮೆಲ್ಲಗೆ, ನಗುವಾ ಮಲ್ಲಿಗೆ ನೀ ಬಳಿವಾ ಮೆಲ್ಲಗೆ. ತಾರೆ ನಿನ್ನ ಮೊಗವ ತೋರೆ, ನೀನೇ ಮಿರುಗುತ್ತಾರೆ ನಿನ್ನ ಮೊಗವ ತೋರೆ. ಸ್ವರ್ಗದ ಅಪ್ಸರೆ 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 ವೀಣೆಯು ಮೀಟಿದೂರು ರಾಗ ಹಾಡಿದೆ, ನಿನ್ನ ಕಣ್ಣೋಟ ಹೊಳೆವ ಮೈ ಮಾಟ ಮೂಡಿಯೇ ಮಾಡಿದೆ. ಭಾಷೆಯು ಇರುವೆ ಜೊತೆಗೆ ಎಂದಿಗೂ, ಇರುವೆ ಮನದ ಭಾಷೆಯು ಇರುವೆ ಜೊತೆಗೆ ಎಂದಿಗೂ. ಸಂಗಾತಿಯೇ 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 ನಗುವ ಮಲ್ಲಿಗೆ ನೀ ಬಳಿವ ಮೆಲ್ಲಗೆ.
ಮಿಲನ ಇಂದು ಸೇರಿ ಪ್ರೇಮ ಗೀತೆಯು ನಮ್ಮಯ ಪ್ರೇಮ ಮುಗಿಯದಾದವರ ಹೊಸತನ ತಂದಿತು ಭಾಷೆಯೂ ಇರುವೆ ಜೊತೆಗೆ ಎಂದಿಗೂ ಇರುವೆ ಮನದ ಭಾಷೆಯೂ ಇರುವೆ ಜೊತೆಗೆ ಎಂದಿಗೂ ಸಂಗಾತಿಯೇ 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 ಸಂಗಾತಿಯೇ. ನೋಡಿ ಅಲ್ಲ ನಿಮ್ಮ ಆಶೆ ಅಂತೂ ಮುಗೀತು. ಈಗ ಅದ್ರ ಪ್ರಸಾದ ಮಾಡಬಹುದಲ್ಲ? ಇರಲಿ, ತಮ್ಮ ಬಂದ ನಂತರ ಎಲ್ಲರೂ ಕೂಡಿ ಊಟ ಮಾಡಿದ್ರೆ ಆಗೋದಿಲ್ಲವೇ? ಅಯ್ಯೋ, ಅವನು ತುಳಸಿಗೇರಿ ಹನುಮಪ್ಪನ ಜಾತ್ರೆಗೆ ಹೋಗ್ಯಾನ. ಅಲ್ಲೇ ಬಂಡಿ ಸ್ಪರ್ಧೆ ಐತಂತೆ. ಅಲ್ಲ, ಈಗ ಬಂದ್ರ ಊಟ ಮಾಡೋಣ, ಇಲ್ಲಂದ್ರ ಇನ್ನೊಂದು ರಿಕಾರ್ಡನ್ನು ಯಾರು ಬೇಡ ಅಂತಾರ. ಹೌದಾ? ಓ ಗುಣವಂತ, ನೀನೆಂದು ನನ್ನ ಸ್ವಂತ. ನೆನೆಸೋ ಅಷ್ಟೊತ್ತಿಗೆ ಮೈದಾನೇ ಬಂದ. ಓಹೋ, ಬರ್ಲಿ. ಈಗ ಬಂದೇನಪ್ಪ ಜಾತ್ರೆಯನ್ನು ಮುಗಿಸಿಕೊಂಡು? ಹೌದು ಅಣ್ಣ, ಈಗಲೇ ಬಂದೆ. ಹೇಳಲ್ಲ, ಏನಪ್ಪ ಇವು ನಿನ್ನ ಕೈಯಲ್ಲಿ? ಬೆಳ್ಳಿ ಕಪ್ಪು ಬಂಗಾರದ ಕಡೆ. ಇವರ ಚಕ್ರಿಯ ಸ್ಪರ್ಧೆಯಲ್ಲಿ ಗೆದ್ದ ಬಹುಮಾನವನ್ನ. ಇದೇನು ಮೈದಾನ? ಅಂದ ಹಾಗೆ ಚಕ್ಕಡಿಯಲ್ಲಿ ಎಲ್ಲರನ್ನು ಸೋಲಿಸಿ ನೀನೇ ಫಸ್ಟ್ ಬಂದಿದ್ಯಾ? ಹೌದು ಅತ್ತಿಗೆ, ಹೌದು. ಸುಮಲ ಸುಪ್ಪತ್ತಿನಲ್ಲಿ ಆ ದೇವೇಗೌಡನ ಎತ್ತಿಗೂ ನನ್ನ ಎತ್ತಿಗೂ ತೀರ ಓಟ ನಡೆದಾಗ ನನ್ನದೊಂದು ಚಕಡಿಯ ಕಿಲ ಬೀಳುವಂತೆ ಮಾಡಿದರು. ಆದರೂ ನಿನ್ನ ಮೈದನ ಕೆಚ್ಚದೆಯ ಕ್ರಾಂತಿವೀರ ಚಕ್ಕನೆ ತಲೆಗೆಳೆದು ಚಕ್ರಿಯ ಕಿಲವನ್ನು ಜೋಡಿಸಿಕೊಂಡು ರಾಮ ಲಕ್ಷ್ಮಣ ಅನ್ನುವ ಎತ್ತನನ್ನು ಬಾಯಿ ಮಾಡಿದಾಗ ಎರಡೂ ನನ್ನ ಎತ್ತು 10 ಸೆಕೆಂಡಿನಲ್ಲಿ ಮುತ್ತಿನ ಮಾರ್ಗವನ್ನು ಮುಟ್ಟಿ ಗೆಲುವು ತಗೊಂಡು ಬಂದು. ಹೌದೇ? ಆಗ ನೀನೇನು ಮಾಡಿದಿ ತಮ್ಮ? ಸಂತೋಷ ಸಹೋದರ, ಸಂತೋಷ. ನಿನಗೆ ನಾನು ಅಣ್ಣನಾಗಿ ಬಂದಿದ್ದಕ್ಕೂ ನನ್ನ ಜನ್ಮ ಸಾರ್ಥಕವಾಯಿತು. ಏನಿದಪ್ಪ ನಿನ್ನ ಕೊಳ್ಳಲ್ಲಿ ಮಿಂಚುವ ತಾಯ್ತ ಎಷ್ಟು ದೊಡ್ಡದಾಗಿದೆ? ಇದು ಒಂದು ವಿಚಿತ್ರದ ಸಂಗತಿಯನ್ನ. ತನ್ನ ಎತ್ತ ಸೋತ ಸಂಕಟದಲ್ಲಿ ಆ ದುರಂಕಾರಿ ದೇವೇಗೌಡ ತನ್ನ ಗುರಿಯನ್ನು ಮಾಡಿಕೊಂಡು ಅವತ್ತು ನಡೆದ ಸಾಯಂಕಾಲ ಕುಸ್ತಿಯ ಸ್ಪರ್ಧೆಯಲ್ಲಿ
ಬೆಲ್ಲ ಸಕ್ಕರೆ ಎಂಬುವುದನ್ನು ಮರೆತು ನಾವೇ ಪುಂಡರು ಎಂದು ಚೆಂಡು ತಿರುವಿ ಅಡ್ಡಾಡುವವರಿಗೆ ತಕ್ಕ ಪಾಠ ಕಲಿಸಿಬಿಟ್ಟೆ. ಆದರೆ ನ್ಯಾಯ, ನೀತಿ, ಧರ್ಮ ನನ್ನುಸಿರೆಂದು ಈ ಒಕ್ಕುಂದೂರಿಗೆ ಭಂಗ ತರದಂತೆ ತಲೆ ಎತ್ತಿ ಬಾಳ್ತೇನಂತೇಳಿ ನನಗೊಂದು ಮಾತು ಕೊಡಬೇಕಪ್ಪ, ನನಗೊಂದು ಮಾತು ಕೊಡಬೇಕು. ನಿನಗಾಗಿ 1000 ಮಾತಾರು ನಡೆಸಿಕೊಡ್ತೇನೆ ಕೇಳೀಗ. ನಿತ್ಯ ಬೆಳಗುವ ಸೂರ್ಯಚಂದ್ರರ ಸಾಕ್ಷಿಯಾಗಿ, ಪಂಚಭೂತಗಳ ಸಾಕ್ಷಿಯಾಗಿ ಶ್ರೀರಾಮಚಂದ್ರನಿಗೂ ಒಂದೇ ಮಾತನ್ನ, ಇನ್ನು ನಿನ್ನ ತಮ್ಮ ಕ್ರಾಂತಿವೀರನಿಗೂ ಒಂದೇ ಮಾತನ್ನ, ಕನ್ನಡದ ನೆಲದ ಜಲದ ಬಗ್ಗೆ ಯಾವನಾದರೂ ವಿಷ ಬೆರೆಸಿ ಈ ಸ್ವತ್ತನ್ನು ಪರಕೀಯರಿಗೆ ಮುಂದಾದರೆ ಪರಶುರಾಮನು ನಾನಾಗಿ ಅವರ ಕಾಲನ್ನೇ ನಿತ್ಯ ಸತ್ಯದ ತಲೆ ಮೇಲೆ ಕಾಲಿಟ್ಟು ಮುತ್ತೈದೆಯರ ಮುಂಗುರುಳಿಗೆ ಯಾವನಾದರೂ ಕೈ ಹಾಕಲು ಬಂದರೆ ಅವರ ಕೈಯನ್ನೇ ಕತ್ತರಿಸುತ್ತೇನನ್ನ. ಬಡವರ ಆಸ್ತಿ ನೋಂಗಿ ಸುಮಂಗಲಿಯರ ಅಂಗ ಸುಖ ಬಯಸಿದವರನ್ನು, ಆ ಬಂಡರ ರುಂಡವನ್ನು ಚಂಡಾಡಿ ಅವರ ರಕ್ತವನ್ನೇ ಕುಡಿತೇನನ್ನ. ನ್ಯಾಯಕ್ಕೆ ತಲೆಬಾಗಿ ನಿನ್ನ ಹೆಸರು ತರದಿದ್ದರೆ ನಾನು ಈ ಶಾಂತಿಪುರದ ಕ್ರಾಂತಿವೀರನೇ ಅಲ್ಲ, ಇದು ನಿನ್ನ ಪಾದದಾಣಿಯು ಸಾಕ್ಷಿ. ಎದ್ದೇಳು ಸಹೋದರ, ಎದ್ದೇಳು. ನಿನಗೆ ನಾನು ಅಣ್ಣನಾಗಿ ಬಂದಿದ್ದು ನನ್ನ ಯಾವ ಜನ್ಮದ ಪುಣ್ಯವೋ ನೋ ಕಾಣೆ. ನೀನು ಗೆದ್ದ ಬಂದ ಸಂದರ್ಭದಲ್ಲಿ ನನ್ನೊಂದಿಗೆ ಎದೆ ಉಬ್ಬಿಸಿ ನಿನ್ನ ಅತ್ತೆಗೆ ಹಾಗೂ ನಿನ್ನ ಅಣ್ಣನ ಜೊತೆಗೆ ಒಂದು ಗೀತೆ ಹಾಡೋಣವೇ? ಆಗಲಿ ಬಾ, ಸಂತೋಷದ ವಿಷಯ ಅಲ್ಲವೇ? ನಮ್ಮ ಮನೆಯಲ್ಲಿ ದಿನವೂ ಮಿರಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿರಗೋ ಚೈತ್ರವೇ, ಬೆಳದಿಂಗಳಲ್ಲಿ ಪ್ರೀತಿ ಕರಗಲು ಸಾಧ್ಯವೇ? ಬೆಚ್ಚೇನಿನ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಮಿರಗೋ ಚೈತ್ರವೇ, ಬೆಳದಿಂಗಳಲ್ಲಿ ಪ್ರೀತಿ ಕರಗಲು ಸಾಧ್ಯವೇ? ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ. ಈ ಕಣ್ಗಳೇ ಕೊಡೆಯಾಗಲಿ ಕಣ್ಣಿನ ಹನಿಯಲ್ಲಿ ಹೃದಯಕ್ಕೆ ಹೂಮಣಿ. ನಮ್ಮ ಮನೆಯಲ್ಲಿ ದಿನವೂ ಮಿರಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಬಂದ ಅನುಬಂಧ ಸ್ವರ್ಗವೇ ನಾಚುವ ಹಾಗಿದೆ, ಇಲ್ಲಿ ಮೊಗ್ಗು ಅರಳಿದರೆ ಹೂವಿನ ಸಾವಿರ ವರ್ಷವು. ಶಿಲುಬೆಯನ್ನು ಏರಿದರು
ನಗುವಿನ ಒಲುಮೆ ತುಂಬಿದೆ ಹಾರಾಡೋ ಮನಸ್ಸಿಗೆ ಆಕಾಶವೇ ನೀನಾದೆ ಈ ಕಣ್ಗಳೇ ಕೊಡೆಯಾಗಲಿ ಕಣ್ಣಿನ ಹನಿಯಲ್ಲಿ ಹೃದಯಕ್ಕೆ ಹೂಮಳೆ ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ ಲಾಲ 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 ಮೈದ್ನ ನಡಿಯಪ್ಪ ಬಿಸಿ ಬಿಸಿ ಹೋಳಿಗೆ ತಣ್ಣನ ಗಾಳಿಗೆ ತಂಪಕ್ಕವು ಮೇಲೆ ತುಪ್ಪ ಹಾಕೊಂಡು ಶಿಸ್ತಾಗಿ ಹೊಡೆಯುವಂತೆ ನಡಿ. ಆಯ್ತು ಬಿಡಿ ಅತ್ತಿಗೆ, ಆಯ್ತು. ತುಸು ಹೊತ್ತು ಬೇಡ, ನಡೆ ಊಟ ಮಾಡೋಣ. ಬನ್ನಿ ಮತ್ತೆ. ಧಗ ಧಗ ಗಜರ ಹಿರಿ ಮಗ ಬಿಟ್ಟ ನೋಡು ಮುನೆ ಕಣ್ ಶಂಕರ ಶಿವಶಂಕರ ಧಗ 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 ಮಜಟು ಬೀಳುವಾಗ ಕೈ ಕಾಲು ಎಲ್ಲ ಸಾಕು ಶಂಕರ ಶಿವಶಂಕರ ಮತ್ತು ಗೋಲುತ್ತವರೆಲ್ಲ ಹುಚ್ಚದ್ದು ಬಿಡ್ತಾರೆ ಅವರವರ ಸಂಘ ಕರ್ಕೊಂಡು ಬಿಡ್ರು ಅಂತಾರೆ ಇನ್ನ ಮುಂದೆ ಎಲ್ರು ಬಚ್ಚ ಕಣನ ಹೇ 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 ಕೋಟಿ ಗಬ್ಬಾ ಗೆಲ್ಲೋನು ಕೋಟಿ ಗಬ್ಬಾ ಈ ಜಿಂದಗಿ ಗೆ ಮುಗಳು ಗೆಲ್ಲೋನ ಬಾ ನೀನು ಮಾಡಿದ್ದೆ ನವಿಲ್ಲ ನೋಡಿ ನಮ್ಗೆ ಯಾರು ಆಗಲ್ಲ ರಕ್ತ ನೋಡ್ದೆ ನಾನಿದ್ದೆ ಮಾಡಲ್ಲ ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಕೆಲ್ಸಕ್ಕೆ ಬರಲ್ಲ ನೀನೇ ನೀನೇ ಎಲ್ಲ ನೀನೇ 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 ಎಲ್ಲ ನೀನೇ ರಾವಣ ರಾವಣ ಕಾಶ್ಮೀರ ಚೆಲುವಿರ ಅಂಗ ಸುಖದ ಅಂಗಳದ ನಾನು ಈ ರಾಜಗೆ ಮೆರಬೇಕಂದರೆ ತಂಗಿ ಅಂಗ ಸುಖ ತೋರಿಸಿ ಇಲ್ಲಿಗೆ ಕರೆ ತಂದಲ ದೇವಗಳ ಅರಮನೆ ವೈಭವದಲ್ಲಿ ರಮಣರ ವಂದಿಗೆ ಕಿರುಣಗೆ ಬೀರಿ ಸುರೂಪ ನಿಲ್ಲದೆ ಮತ್ತೇರಿ ಮುತ್ತು ಕೊಡುವ ಗತ್ತುಗಾರಿಕೆ ತಿಳಿಸಿಕೊಟ್ಟಲ್ಲ ನೀನೆಂತ ಮೂರ್ಖ ಸೇವಡ ಆದರೆ ನನ್ನ ಸಾಯಿಂದ ನಿನ್ನ ನೋಡಿನ ಅಂತ್ಯಪುರ ಕಟ್ಟಬೇಕಂದರು ಎಂದಿಗೆ ಸಮಬಲವಾಗಲು ಸಾಧ್ಯವಿಲ್ಲ ಆದರೆ ನೀರಿನಲ್ಲಿ ಮೀನಿನ ಹೆಜ್ಜೆ ಗುರುತಿಸಬಹುದು, ನದಿಯಲ್ಲಿ ಮರುಳಿನ ಕಣಕಣನೆ ಎಣಿಸಬಹುದು, ಆದರೆ ನಿನ್ನಂತ ರಾಜಕೀಯ ಗುಣ ಎಣಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಕೊನೆಗೆ ಒಂದು ಎಣಿಸೋ ಸೂತ್ರಧಾರಿ ನಾನೇ. ಆದರೆ ಅದು ಈಗಲ್ಲ, ಮೊದಲಿಗೆ ನಿನ್ನ ತಂಗಿ ಅಂಗಸುಖ. ರಾಧಿಕಾ ಹೆಸರಿಗೆ ತಕ್ಕಂತ 100 ಮಣಿ ಸುಂದರಿ, 18ರ ನಿನ್ನ ವಯಸ್ಸು ಓರೇಗನ್ನ ನೋಟಕ್ಕೆ ಈ ರಾಜ ನಿನ್ನ ಸರಿಸಾಟಿ ಯಾರೂ ಇಲ್ಲ. ಈಗ ನಿನ್ನ ಗಂಡನಾದ ಈ ಕ್ಷಣದಲ್ಲಿ ಪಂಡ ರಾಜನ ಪುಂಡನಾಗಿ ಮೆರಿತೀನಿ ಅಣ್ಣನ ಕೋಟೆಗೆ ನಿನ್ನಿಂದಲೇ ಹಿಪ್ಪಾಗ ಮಾಡಿ ಆ ಸರ್ವ ಆಸ್ತಿಗೆ ನಾಳೆ ರಾಜನಾಗಿ ಮೆರೆದಿದ್ದರೆ ನನ್ನ ಹೆಸರು
ಬಿಡಂಗಿಲ್ಲ ಒಡಲೆ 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 ಜಗವೇ ಒಂದು ನನ್ನ ರಂಗ ಧೈರ್ಯ ಇರಲಿ ನಿನ್ನ ಸಂಗ ಬಾಳು